ಆತ್ಮೀಯ ಸ್ನೇಹಿತರೆ, ಎಂಎನ್ಎಸ್ ಅಕಾಡೆಮಿಗೆ ಸ್ವಾಗತ. ಸ್ನೇಹಿತರೆ, ಮುಂಬರುವ ನೇಮಕಾತಿ ಪರೀಕ್ಷೆಗಳಾದಂಥ ಎಸ್ಟಿಎ, ಎಫ್ಡಿಎ, ಪೊಲೀಸ್ ಕಾನ್ಸ್ಟೇಬಲ್ ಮತ್ತು ಪಿಎಸ್ಐ ಪರೀಕ್ಷೆಗಳಿಗೆ ಅತ್ಯಂತ ಉಪಯುಕ್ತವಾಗುವ ಸಾಮಾನ್ಯ ಜ್ಞಾನ 2021 ಸಂಬಂಧಪಟ್ಟ ಹಾಗೆ ಟಾಪ್ 30 ಪ್ರಶ್ನೆಗಳನ್ನು ಒಂದು ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋದಲ್ಲಿ ಭಾರತ ಸಂವಿಧಾನ ಇತಿಹಾಸಕ್ಕೆ ಸಂಬಂಧಪಟ್ಟ ಬಹುಮುಖ್ಯ ಪ್ರಶ್ನೆಗಳಿರುವುದರಿಂದ ದಯವಿಟ್ಟು ಈ ವಿಡಿಯೋವನ್ನು ಕೊನೆಯವರೆಗೂ ವೀಕ್ಷಿಸಿ. ನಮ್ಮ ಪ್ರಯತ್ನ ಇಷ್ಟವಾದಲ್ಲಿ ನಮ್ಮ ಎಂಎನ್ಎಸ್ ಅಕಾಡೆಮಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಸೂರ್ಯಕಿರಣ ಎಂಬುದು ಭಾರತ ಮತ್ತು ಯಾವ ದೇಶದೊಂದಿಗಿನ ಸಮರಾಭ್ಯಾಸದ ಹೆಸರಾಗಿದೆ? ಇದು ಭಾರತ ಮತ್ತು ನೇಪಾಳ ದೇಶಗಳ ನಡುವೆ ನಡೆದಂತಹ ಸಮರಾಭ್ಯಾಸದ ಹೆಸರು ಸೂರ್ಯಕಿರಣ ಆಗಿತ್ತು. ವರುಣ ಎನ್ನುವಂಥದ್ದು ಭಾರತ ಫ್ರೆಂಚ್ನ ನಡುವೆ ನಡೆದಂತಹ ಸಮರಾಭ್ಯಾಸವಾಗಿದೆ. ಇಂದ್ರ ಎನ್ನುವಂಥದ್ದು ಭಾರತ ಮತ್ತು ರಷ್ಯಾ. ವಜ್ರ ಪ್ರಹಾರ್ ಎನ್ನುವಂಥದ್ದು ಭಾರತ ಮತ್ತು ಅಮೆರಿಕಾದ ನಡುವಿನ ಸಮರಾಭ್ಯಾಸದ ಹೆಸರಾಗಿದೆ. ರಾಷ್ಟ್ರೀಯ ಪಂಚಾಯತ್ ಇದು ಯಾವ ದೇಶದ ಸಂಸತ್ತಿನ ಹೆಸರಾಗಿದೆ? ನೇಪಾಳ ದೇಶದ ಸಂಸತ್ತಿನ ಹೆಸರು ರಾಷ್ಟ್ರೀಯ ಪಂಚಾಯತ್ ಆಗಿದೆ. ಇನ್ನು ಬ್ರಿಟನ್, ಕೆನಡಾ, ಭಾರತ ಈ ಮೂರರ ಸಂಸತ್ತಿನ ಹೆಸರು ಪಾರ್ಲಿಮೆಂಟ್. ಅಮೆರಿಕದ್ದು ಕಾಂಗ್ರೆಸ್, ಜಪಾನ್ ಡಯಟ್. ಈ ಪ್ರಶ್ನೆಗಳನ್ನು ಪರೀಕ್ಷೆಗಳಲ್ಲಿ ಕೇಳೋದರಿಂದ ಇವುಗಳನ್ನು ಗಮನಿಸಿ. ಪ್ರವಾಸೋದ್ಯಮ ಸೇವೆಗಾಗಿ ರೂಪಿತವಾಗಿರುವಂಥ ಆ್ಯಪ್ ಯಾವುದು? ಇದಕ್ಕೆ ಸರಿ ಉತ್ತರ ಇನ್ಕ್ರೆಡಿಬಲ್ ಇಂಡಿಯಾ. ಈ ಒಂದು ಆ್ಯಪ್ನ ಮೂಲಕ ಭಾರತದ ಪ್ರವಾಸೋದ್ಯಮ ಸೇವೆಗಳಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಪಡೆದುಕೊಳ್ಳಬಹುದು. ಮಾನವ ಅಭಿವೃದ್ಧಿ ಸೂಚ್ಯಂಕವನ್ನು ಪ್ರಕಟಿಸುವಂತಹ ಸಂಸ್ಥೆ ಯಾವುದು? ನೀಡಿರುವಂಥದ್ರಲ್ಲಿ UNDP ಅನ್ನುವಂತಹ ಸಂಸ್ಥೆ ಏನಿದೆ, ಇದು ಮಾನವ ಅಭಿವೃದ್ಧಿ ವರದಿಯನ್ನು ಪ್ರತಿ ವರ್ಷ ಪ್ರಕಟಣೆಯನ್ನು ಮಾಡುತ್ತದೆ. ಮಕ್ಕಳ ಸಾಹಿತ್ಯದ ಪಿತಾಮಹ ಎಂದು ಈ ಕೆಳಗಿನ ಯಾವ ಕವಿಯನ್ನು ಕರೆಯುವರು? ಪಂಜೆ ಮಂಗೇಶರಾಯರು. ಇವರನ್ನು ಮಕ್ಕಳ ಸಾಹಿತ್ಯದ ಪಿತಾಮಹ ಅಂತ ಕರೀತಾರೆ. ಇನ್ನು ಕನ್ನಡದ ಮೊದಲ ರಾಷ್ಟ್ರಕವಿ ಅಂತೇಳಿ ಗೋವಿಂದಪ್ಪಯ್ಯವರನ್ನು ಕರೆಯುತ್ತೇವೆ. ಕರ್ನಾಟಕದ ಕೇಸರಿ ಎಂದು ಯಾವ ಸ್ವತಂತ್ರ ಹೋರಾಟಗಾರರನ್ನು ಕರೆಯುವರು? ಗಂಗಾಧರರಾವ್ ದೇಶಪಾಂಡೆಯವರನ್ನು ಕರ್ನಾಟಕದ ಕೇಸರಿ ಎಂದು ಕರೆಯುತ್ತಾರೆ. ಇನ್ನು ಅಮೆರಿಕನ್ ಗಾಂಧಿ ಅಥವಾ ಅಮೆರಿಕದ ಗಾಂಧಿ ಎಂದು ಮಾರ್ಟಿನ್ ಲೂಥರ್ ಕಿಂಗ್ರನ್ನು ಕರಿತೀವಿ. ಆಫ್ರಿಕಾದ ಗಾಂಧಿ ಎಂದು ನೆಲ್ಸನ್ ಮಂಡೇಲರವರನ್ನು ಕರಿತೀವಿ. ಗಡಿನಾಡ ಗಾಂಧಿ ಎಂದು ಖಾನ್ ಅಬ್ದುಲ್ ಗಫಾರ್ ಖಾನ್ರನ್ನು ಕರೆಯುತ್ತೇವೆ. ಬಾಬರ್ ದೊರೆಯ ಪ್ರಸಿದ್ಧ ಆತ್ಮಕಥನ ಯಾವುದು? ಸರಿಯಾದ ಉತ್ತರ ತುಜ್ಕಿ ಬಾಬರಿ. ಬಾಬರನು ವಿದ್ವಾಂಸನಾಗಿದ್ದು ಅನೇಕ ಭಾಷೆಗಳಲ್ಲಿ ಪಾಂಡಿತ್ಯವನ್ನು ಗಳಿಸಿರ್ತಾನೆ. ಉದಾಹರಣೆಗೆ ಅರೇಬಿಕ್ ಇರ್ಬೋದು, ಫರ್ಷಿಯನ್ ಇರ್ಬೋದು, ಈ ಎಲ್ಲ ಭಾಷೆಗಳಲ್ಲಿ ತನ್ನದೇ ಆತ್ಮಕಥನವಾದಂತಹ ತುಜ್ಕಿ ಬಾಬರಿಯನ್ನು ಬರೆದುಕೊಳ್ತಾನೆ. ಇತಿಹಾಸಕಾರ ಪ್ರಕಾರ ಪ್ರಪಂಚದ ಅತ್ಯುತ್ತಮ ಆತ್ಮಕಥನಗಳ ಸಾಲಿನಲ್ಲಿ ತುಜ್ಕಿ ಬಾಬರಿ ಕೂಡ ಒಂದಾಗಿದೆ. ಆತನ ಆಡಳಿತಾವಧಿಯ ಪ್ರಮುಖ ಘಟನೆಗಳ ದಾಖಲೀಕರಣವೂ ಸಮೇತ ಈ ಒಂದು ಆತ್ಮಕಥನದಲ್ಲಿ ನಾವು ಕಾಣಬಹುದು. ಶೇರ್ಷಾನ ಆಡಳಿತದಲ್ಲಿ ಪ್ರಧಾನಮಂತ್ರಿಯನ್ನು ಏನೆಂದು ಕರೆಯುತ್ತಿದ್ದರು? ದಿವಾನ್ ಹಿ ವಜೀರಾತ್, ದಿವಾನ್ ಹಿ ಆರಿಸ್, ದಿವಾನ್ ಹಿ ರಿಸಾಲತ್, ದಿವಾನ್ ಹಿ ಇನ್ಶಾ. ದಿವಾನ್ ಹಿ ವಜೀರಾತ್ ಎಂಬುದು ಶೇರ್ಷಾನ ಆಡಳಿತಾವಧಿಯಲ್ಲಿದ್ದಂತಹ ಪ್ರಧಾನಮಂತ್ರಿಯ ಹುದ್ದೆಯ ಹೆಸರು. ಇನ್ನು ದಿವಾನ್ ಹಿ ಆರಿಸ್ ಎನ್ನುವಂಥದ್ದು ಸೇನೆಯ ಉಸ್ತುವಾರಿ ನೋಡಿಕೊಳ್ಳುವಂತಹ ಪ್ರಮುಖ ಅಧಿಕಾರಿಯಾಗಿದ್ದ. ದಿವಾನ್ ಹಿ ರಿಸಾಲತ್ ಎನ್ನುವಂತಹ ಅಧಿಕಾರಿ ವಿದೇಶಿ ವ್ಯವಹಾರಗಳನ್ನು ನೋಡಿಕೊಳ್ತಾ ಇರ್ತಾನೆ. ಇನ್ನು ದಿವಾನ್ ಹಿ ಇನ್ಶಾ ಎನ್ನುವಂಥವನು ರಾಜಾಜ್ಞೆಗಳನ್ನು ರಚನೆ ಮಾಡಿ ಅವುಗಳನ್ನು ಪ್ರಚುರಪಡಿಸಿ ಸರ್ಕಾರಿ ಪತ್ರಗಳನ್ನು ಬರೆಯಿಸುವಂತಹ ಮತ್ತು ಪ್ರಕಟಿಸುವಂತಹ ಹುದ್ದೆಯ ವ್ಯಕ್ತಿಯಾಗಿರ್ತಾನೆ ದಿವಾನ್ ಹಿ ಇನ್ಶಾ. ಅಕ್ಬರನು ಹಿಂದೂಗಳ ಮೇಲೆ ವಿಧಿಸಿದ್ದ ಯಾವ ತೆರಿಗೆಗಳನ್ನು ರದ್ದುಗೊಳಿಸಿದರು? ತಲೆಗಂದಾಯ, ತೀರ್ಥಯಾತ್ರ ತೆರಿಗೆ. ಈ ಎರಡೂ ತೆರಿಗೆಗಳನ್ನು ಗಮನಿಸುವುದಾದರೆ ಒಂದು ಮತ್ತು ಎರಡು ಸರಿ, ಎರಡನ್ನೂ ಇತ ನಿಷೇಧ ಮಾಡಿದ್ನ. ಒಂದು ಮತ್ತು ಎರಡು ತಪ್ಪು, ಅಂದರೆ ಎರಡನ್ನೂ ತೆರಿಗೆಗಳನ್ನು ನಿಷೇಧ ಮಾಡಲಿಲ್ವ? ಸರಿಯಾದಂಥ ಉತ್ತರ ಆಯ್ಕೆ ಮೂರು, ಒಂದು ಮತ್ತು ಎರಡು ಸರಿ. ಅಕ್ಬರನು ತನ್ನ ಆಡಳಿತಾವಧಿಯಲ್ಲಿ ಹಿಂದೂಗಳ ಮೇಲೆ ಇದ್ದಂತಹ ತಲೆಗಂದಾಯ, ಇದನ್ನು ಜಜಿಯಾ ಅಥವಾ ಜಜಿಯಾ ಅಂತಲೂ ಕೂಡ ಕರೀತಾರೆ, ಈ ಒಂದು ತಲೆಗಂದಾಯವನ್ನು ಕೂಡ ರದ್ದುಗೊಳಿಸ್ತಾನೆ. ಅಲ್ಲದೇ ಹಿಂದೂಗಳು ತೀರ್ಥಯಾತ್ರೆ ಹೋಗಬೇಕು ಅಂತೇಳಿದರೆ ಸರ್ಕಾರಕ್ಕೆ ತೆರಿಗೆಯನ್ನು ಕಟ್ಟಬೇಕಾಗಿರುತ್ತೆ. ಈ ತೀರ್ಥಯಾತ್ರೆಯ ತೆರಿಗೆಯನ್ನು ಕೂಡ ಅಕ್ಬರ್ ತನ್ನ ಕಾಲಾವಧಿಯಲ್ಲಿ ರದ್ದುಗೊಳಿಸ್ತಾನೆ.
ಭಾರತ ಭಾರತೀಯರಿಗಾಗಿ ಇಂಡಿಯಾ ಫಾರ್ ಇಂಡಿಯನ್ಸ್ ಇದು ಯಾರ ಪ್ರಸಿದ್ಧ ಸಂದೇಶವಾಗಿದೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ಆರ್ಯ ಸಮಾಜದ ಸ್ಥಾಪಕರು ಸಾಮಾಜಿಕ ಸುಧಾರಣಾ ಚಳವಳಿಯಲ್ಲಿ ಅತ್ಯಂತ ಪ್ರಮುಖವಾದಂಥ ಪಾತ್ರವನ್ನು ವಹಿಸಿದಂಥವರು ಇವರ ಒಂದು ಪ್ರಸಿದ್ಧ ಕರೆ ಇಂಡಿಯಾ ಫಾರ್ ಇಂಡಿಯನ್ಸ್ ಎನ್ನುವುದು ಆಗಿತ್ತು ಮುಂದಿನ ಪ್ರಶ್ನೆ ನಕ್ಷತ್ರಾಕಾರದ ತಳವಿನ್ಯಾಸದ ದೇವಾಲಯಗಳನ್ನು ನಿರ್ಮಿಸಿದಂಥ ರಾಜವಂಶ ಯಾವುದು ಆಯ್ಕೆ ಎರಡು ಹೊಯ್ಸಳ ವಂಶ ಕಾಲಾವಧಿ ಕ್ರಿಸ್ತಶಕ 1000 ರಿಂದ 1346 ಇವರು ದಕ್ಷಿಣ ಭಾರತದ ಅನೇಕ ಪ್ರದೇಶಗಳನ್ನು ಆಳಿದಂಥವರು ಹೊಯ್ಸಳ ಸಾಮ್ರಾಜ್ಯದ ರಾಜಧಾನಿ ದ್ವಾರಸಮುದ್ರವಾಗಿತ್ತು ಹಾಸನ ಜಿಲ್ಲೆಯಲ್ಲಿ ಇದು ಇದೆ ಇವರು ಬಹುಮುಖ್ಯವಾಗಿ ತಮ್ಮ ದೇವಾಲಯಗಳನ್ನು ನಕ್ಷತ್ರಾಕಾರದ ತಳವಿನ್ಯಾಸ ಹಾಗೂ ಎತ್ತರವಾದ ಜಗಲಿಯ ಮೇಲೆ ಬಳಪದ ಕಲ್ಲುಗಳನ್ನು ಬಳಸಿ ನಿರ್ಮಾಣವನ್ನು ಮಾಡಿದ್ದರು ಕಲಾ ವಿಮರ್ಶಕ ಪರ್ಸಿ ಬ್ರೌನ್ ಈ ಕೆಳಗಿನ ಯಾವ ಸ್ಥಳವನ್ನು ಭಾರತೀಯ ದೇವಾಲಯಗಳ ತೊಟ್ಟಿಲು ಎಂದು ಕರೆದಿದ್ದಾನೆ ಐಹೊಳೆಯನ್ನು ಕರೆದಿದ್ದಾನೆ ಬಾದಾಮಿ ಚಾಲುಕ್ಯರ ಪ್ರಸಿದ್ಧ ಐತಿಹಾಸಿಕ ಕೇಂದ್ರಗಳಲ್ಲಿ ಐಹೊಳೆ ಸಮೇತ ಒಂದು ಇದನ್ನು ಕಲಾ ವಿಮರ್ಶಕನಾದಂಥ ಪರ್ಸಿ ಬ್ರೌನ್ ಭಾರತೀಯ ಶಿಲ್ಪಕಲೆಯ ತೊಟ್ಟಿಲು ಅಥವಾ ಭಾರತೀಯ ದೇವಾಲಯಗಳ ತೊಟ್ಟಿಲು ಅಂತ ಕರೆದಿದ್ದಾನೆ ಯಾಕೆಂದರೆ ಇದೊಂದೇ ಪ್ರದೇಶದಲ್ಲಿಯೇ ಅನೇಕ ದೇವಾಲಯಗಳನ್ನು ನಾವು ಕಾಣಬಹುದು ಹೀಗಾಗಿ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿಗೆ ಸೇರಿದಂಥ ಐಹೊಳೆ ಚಾಲುಕ್ಯ ವಾಸ್ತುಶಿಲ್ಪದ ಒಂದು ದೊಡ್ಡ ಕೇಂದ್ರವಾಗಿದೆ 23 ಮಾರ್ಚ್ 1931 ಯಾವ ಕಾರಾಗೃಹದಲ್ಲಿ ಭಗತ್ ಸಿಂಗ್ ಸುಖದೇವ್ ಮತ್ತು ರಾಜ್ಗುರುರವರನ್ನು ಗಲ್ಲಿಗೇರಿಸಲಾಯಿತು ಫಿರೋಜ್ಪುರ್ ಜೈಲಿನಲ್ಲಿ ಈ ಮೂವರು ಕ್ರಾಂತಿಕಾರಿ ನಾಯಕರನ್ನು ಗಲ್ಲಿಗೇರಿಸಲಾಯಿತು ಇನ್ನು ಭಗತ್ ಸಿಂಗ್ರವರ ಪ್ರಖ್ಯಾತ ಘೋಷಣೆ ಇನ್ಕ್ವಿಲಾಬ್ ಜಿಂದಾಬಾದ್ ಆಗಿತ್ತು ಗಲ್ಲಿಗೇರಿಸಲ್ಪಟ್ಟಂತಹ ಮೊದಲ ಕ್ರಾಂತಿಕಾರಿ ಖುದಿರಾಮ್ ಬೋಸ್ರವರಾಗಿದ್ದಾರೆ ಈ ಕೆಳಗಿನ ಘಟನೆಗಳನ್ನು ಕಾಲಾನುಕ್ರಮದಲ್ಲಿ ಜೋಡಿಸಿ ಉಪ್ಪಿನ ಸತ್ಯಾಗ್ರಹ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಸ್ಥಾಪನೆ ಮುಸ್ಲಿಂ ಲೀಗ್ ಸ್ಥಾಪನೆ ಸ್ವರಾಜ್ಯ ಸ್ಥಾಪನೆ ಸರಿಯಾದಂತಹ ಆಯ್ಕೆಗಳು ಮೊದಲಿಗೆ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆ 1885 ಅದಾದ ನಂತರ ಮುಸ್ಲಿಂ ಲೀಗ್ ಸ್ಥಾಪನೆ 1906 ಸ್ವರಾಜ್ ಪಕ್ಷದ ಸ್ಥಾಪನೆ ಕೊನೆಯದಾಗಿ ಉಪ್ಪಿನ ಸತ್ಯಾಗ್ರಹ 1930 1857 ದಂಗೆಯನ್ನು ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಎಂದು ಕರೆದವರು ಯಾರು ತಿಲಕರು ಅರಬಿಂದೋ ವಿನಾಯಕ ದಾಮೋದರ ಸಾವರ್ಕರ್ ರವೀಂದ್ರನಾಥ್ ಟ್ಯಾಗೋರ್ ಇದಕ್ಕೆ ಸರಿ ಉತ್ತರ ವಿ ಡಿ ಸಾವರ್ಕರ್ ಅಥವಾ ವಿನಾಯಕ ದಾಮೋದರ ಸಾವರ್ಕರ್ ಏನಿದ್ದಾರೆ ಕ್ರಾಂತಿಕಾರಿ ನಾಯಕರು ಇವರು 1857 ದಂಗೆಯನ್ನು ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಎಂದು ಕರೆದರು ರಾಷ್ಟ್ರಪತಿಯವರು ಸಂವಿಧಾನದ ಯಾವ ವಿಧಿಯ ಅನ್ವಯ ಹಣಕಾಸು ಆಯೋಗವನ್ನು ರಚಿಸುತ್ತಾರೆ 280ನೆಯ ವಿಧಿಯ ಅನ್ವಯ ಪ್ರತಿ 5 ವರ್ಷಗಳಿಗೊಮ್ಮೆ ರಾಷ್ಟ್ರಪತಿಯವರು ಹಣಕಾಸು ಆಯೋಗವನ್ನು ನೇಮಕ ಮಾಡುತ್ತಾರೆ ಪ್ರಸ್ತುತ ಹಣಕಾಸು ಆಯೋಗದ ಮುಖ್ಯಸ್ಥರು ಎನ್ ಕೆ ಸಿಂಗ್ ರವರು ಭಾರತೀಯ ಪುರಾತತ್ವ ಇಲಾಖೆ ಇಂಡಿಯನ್ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಏನು ಕರಿತೀವಿ ಇದು ಸ್ಥಾಪನೆಯಾದಂತಹ ವರ್ಷ ಯಾವುದು 1894 ಭಾರತೀಯ ಪುರಾತತ್ವ ಇಲಾಖೆ ಸ್ಥಾಪನೆಯಾಗುತ್ತೆ ಐತಿಹಾಸಿಕ ಸಂಶೋಧನೆಗಳನ್ನು ಮಾಡುವ ಸಲುವಾಗಿ ಭಾರತೀಯ ಪುರಾತತ್ವ ಇಲಾಖೆ ಕರ್ತವ್ಯವನ್ನು ನಿರ್ವಹಿಸುತ್ತದೆ ಸ್ಥಳೀಯ ಸರ್ಕಾರದ ಪಿತಾಮಹ ಭಾರತೀಯ ಸ್ನೇಹಿತ ವೈಸ್ರಾಯ್ ಆಡಳಿತ ವಿಕೇಂದ್ರೀಕರಣ ಜನಕ ಎಂದು ಯಾವ ಬ್ರಿಟಿಷ್ ವೈಸ್ರಾಯ್ನನ್ನು ಕರೆಯುವರು ಈ ಎಲ್ಲ ಬಿರುದುಗಳು ಲಾರ್ಡ್ ರಿಪ್ಪನ್ಗೆ ಇರುತ್ತವೆ ಸ್ಥಳೀಯ ಸರ್ಕಾರಗಳ ರಚನೆಗೆ ಪ್ರಪ್ರಥಮವಾಗಿ ಪ್ರಯತ್ನ ಮಾಡಿದಂಥ ವ್ಯಕ್ತಿ ಹಾಗೆಯೇ ಭಾರತೀಯ ಸ್ನೇಹಿತ ವೈಸ್ರಾಯ್ ಅಂದರೆ ಆಡಳಿತದ ದೃಷ್ಟಿಕೋನದಲ್ಲಿ ಭಾರತೀಯರೊಂದಿಗೆ ಅತ್ಯಂತ ಸ್ನೇಹಮಯವಾಗಿ ವರ್ತನೆ ಮಾಡಿದಂತಹ ವೈಸ್ರಾಯ್ ಆಡಳಿತ ವಿಕೇಂದ್ರೀಕರಣದ ಜನಕ ಅಂತಲೂ ಕೂಡ ಈತನನ್ನು ಕರೆಯುತ್ತಾರೆ ಸಂವಿಧಾನ ರಚನೆಕಾರರ ಮೂಲ ಆಶಯವನ್ನು ವಿವರಿಸುವ ಸಂವಿಧಾನದ ಭಾಗ ಯಾವುದು ಅಂದರೆ ಒಟ್ಟಾರೆ ಸಂವಿಧಾನದ ಕೈಗನ್ನಡಿ ಅಂತ ಕರಿತೀವಿ ಸೊ ಅವರ ಸಂವಿಧಾನ ರಚನೆಕಾರರ ಮೂಲ ಆಶಯವನ್ನು ತಿಳಿಸುವಂಥ ಸಂವಿಧಾನದ ಭಾಗ ಪ್ರಸ್ತಾವನೆ ಅಥವಾ ಪ್ರಿಯಂಬಲ್ ಅಂತ ಕರಿತೀವಿ ಸೊ ಈ ಸಂವಿಧಾನದ ಪ್ರಸ್ತಾವನೆಯಲ್ಲಿ ಸಂವಿಧಾನ ಒಳಗೊಂಡಿರುವಂಥ ಮೂಲ ಆಶಯವನ್ನು ಸೂಕ್ಷ್ಮ ರೂಪದಲ್ಲಿ ನಮಗೆ ಹಿಡಿದಿಡುವಂಥ ಪ್ರಯತ್ನವನ್ನು ಪ್ರಸ್ತಾವನೆಯಲ್ಲಿ ಮಾಡಿದ್ದಾರೆ ಭಾರತದ ಮುಖ್ಯ ಚುನಾವಣಾ ಆಯುಕ್ತರು ಎಷ್ಟು ವರ್ಷಗಳ ಅವಧಿಗೆ ಕರ್ತವ್ಯ ನಿರ್ವಹಿಸುವರು ಇದಕ್ಕೆ ಸರಿ ಉತ್ತರ 6 ವರ್ಷಗಳು ಅಥವಾ 65 ವರ್ಷ ವಯೋಮಿತಿ ಅವ್ರನ್ನ 6 ವರ್ಷದ ಅವಧಿಗೆ ನೇಮಕ ಮಾಡಲಾಗುತ್ತೆ ಅಥವಾ ಅವರ ವಯೋಮಿತಿ 65 ವರ್ಷ ಆಯಿತು ಅಂತೇಳಿದರೆ ಅವರು ಆ ಹುದ್ದೆಯಿಂದ ನಿವೃತ್ತಿಯನ್ನು ಹೊಂದ್ತಾರೆ
ಯಾವ ಕಾನೂನಿನ ಅನ್ವಯ ರಾಜಕೀಯ ಪಕ್ಷಗಳ ಚುನಾವಣಾ ಸಂದರ್ಭದಲ್ಲಿ ನೀತಿ ಸಂಹಿತೆಯನ್ನು ಜಾರಿಗೊಳಿಸಲಾಗುತ್ತದೆ? ನಮಗೆಲ್ಲ ಗೊತ್ತಿರುವಂತೆ ಚುನಾವಣೆಯ ಸಂದರ್ಭದಲ್ಲಿ ಕೋಡ್ ಆಫ್ ಕಂಡಕ್ಟ್ ಅಥವಾ ನೀತಿ ಸಂಹಿತೆಯನ್ನು ಜಾರಿಗೆ ತರುತ್ತೆ ಚುನಾವಣಾ ಆಯೋಗ. ಹಾಗಾದರೆ ಅದು ಯಾವ ಕಾನೂನಿನ ಅನ್ವಯ ಆ ಒಂದು ನೀತಿ ಸಂಹಿತೆಯನ್ನು ಜಾರಿಗೊಳಿಸ್ತಾರೆ? ಪ್ರಜಾಪ್ರತಿನಿಧಿ ಕಾಯ್ದೆ 1951, ಪೀಪಲ್ ರೆಪ್ರೆಸೆಂಟೇಟಿವ್ ಆ್ಯಕ್ಟ್ 1951. ಸೊ ಈ ಒಂದು ಕಾನೂನಿನ ಅನ್ವಯ ಚುನಾವಣಾ ಸಂದರ್ಭದಲ್ಲಿ ಚುನಾವಣಾ ಆಯೋಗವು ನೀತಿ ಸಂಹಿತೆಯನ್ನು ಜಾರಿಗೆ ತರುತ್ತದೆ. ಒಪೆಕ್ ಎಂಬುದು ಏನು? OPEC. ಪೆಟ್ರೋಲಿಯಂ ರಫ್ತು ಮಾಡುವ ದೇಶಗಳ ಸಂಘಟನೆಯಾಗಿದೆ. 13 ದೇಶಗಳು ಸೇರಿಕೊಂಡು ಪೆಟ್ರೋಲಿಯಂ ರಫ್ತು ಮಾಡುವಂಥ ದೇಶಗಳ ಒಕ್ಕೂಟವನ್ನು 1960 ಸ್ಥಾಪನೆಯನ್ನು ಮಾಡಿಕೊಳ್ತಾರೆ. ಇದರ ಒಂದು ಹೆಡ್ ಕ್ವಾರ್ಟರ್ ವಿಯೆನ್ನಾದಲ್ಲಿದೆ, ಆಸ್ಟ್ರಿಯಾದ ವಿಯೆನ್ನಾದಲ್ಲಿ ನಾವು ಕಾಣ್ತೇವೆ. ಪೆಟ್ರೋಲಿಯಂ ಬೇರೆ ಬೇರೆ ದೇಶಗಳಿಗೆ ರಫ್ತು ಮಾಡುವಂಥ ದೇಶಗಳ ಒಕ್ಕೂಟವಾಗಿದೆ. ಆರ್ಗನೈಸೇಷನ್ ಆಫ್ ಪೆಟ್ರೋಲಿಯಂ ಎಕ್ಸ್ಪೋರ್ಟ್ ಕಂಟ್ರೀಸ್. ಭಾರತ ಸಂವಿಧಾನದ 86ನೇ ತಿದ್ದುಪಡಿ ಯಾವುದಕ್ಕೆ ಸಂಬಂಧಿಸಿದೆ? ಇದು ಪ್ರಾಥಮಿಕ ಶಿಕ್ಷಣಕ್ಕೆ ಸಂಬಂಧಿಸಿದೆ. ನಮಗೆಲ್ಲ ತಿಳಿದಿರುವಂತೆ 1993 ಶಿಕ್ಷಣವನ್ನು ಮೂಲಭೂತ ಹಕ್ಕನ್ನಾಗಿಸಬೇಕು ಅನ್ನುವಂಥ ಕಾರಣಕ್ಕೆ ಅನೇಕ ಚರ್ಚೆಗಳು ಆರಂಭವಾಗ್ತವೆ. ಅದರಂತೆ ಸಂವಿಧಾನಾತ್ಮಕ ತಿದ್ದುಪಡಿಯನ್ನು ತರಬೇಕೋಸ್ಕರ ಪ್ರಯತ್ನಗಳು ನಡೀತವೆ. ಹಾಗಾಗಿ 2002 ಸಂವಿಧಾನಕ್ಕೆ 86ನೇ ತಿದ್ದುಪಡಿಯನ್ನು ತರುವ ಮೂಲಕ ಶಿಕ್ಷಣವನ್ನು ಮೂಲಭೂತ ಹಕ್ಕನ್ನಾಗಿ ಮಾಡಲಾಯಿತು. ಅದರಂತೆ 21A ಎನ್ನುವಂಥ ಹೊಸ ಅನುಚ್ಛೇದವನ್ನು ಸೇರಿಸುವ ಮೂಲಕ 6-14 ವಯಸ್ಸಿನ ಎಲ್ಲ ಮಕ್ಕಳಿಗೂ ಸಮೇತ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ನೀಡಬೇಕು ಅನ್ನುವಂತಹ ತೀರ್ಮಾನಕ್ಕೆ ಬರಲಾಯಿತು. OBCಗಳಿಗೆ ಸಂಬಂಧಿಸಿದಂತೆ ಕೆಳಕಂಡ ಯಾವ ಆಯೋಗಗಳು ಸಂಬಂಧಿಸಿವೆ? ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ ಅಂದರೆ ಹಿಂದುಳಿದ ವರ್ಗಗಳಿಗೆ ಸಂಬಂಧಪಟ್ಟ ಹಾಗೆ ಯಾವ ಆಯೋಗಗಳು ಕೆಲಸವನ್ನು ಮಾಡಿದ್ದಾವೆ? 1, 2, 3 ಅಂದರೆ ನಾಗನಗೌಡ ಸಮಿತಿ 1953, LG ಹಾವನೂರು ಆಯೋಗ 1972-73, ಹಾಗೆಯೇ ವೆಂಕಟಸ್ವಾಮಿ ಆಯೋಗ 1986. ಈ ಮೂರು ಆಯೋಗಗಳು ಸಮೇತ ಹಿಂದುಳಿದ ವರ್ಗಗಳ ಸುಧಾರಣೆಗಾಗಿ ನೇಮಕಗೊಂಡಂತಹ ಸಮಿತಿಗಳಾಗಿದ್ದಾವೆ. ಪ್ರತಿ ವರ್ಷವೂ ಅಧಿಕೃತವಾಗಿ ಭಾರತದಲ್ಲಿ ಆರ್ಥಿಕ ಸಮೀಕ್ಷೆಯನ್ನು ಪ್ರಕಟಿಸುವವರು ಯಾರು? ಆಯ್ಕೆ 3, ಹಣಕಾಸು ಸಚಿವಾಲಯ, ದ ಫೈನಾನ್ಸ್ ಮಿನಿಸ್ಟ್ರಿ ಅಂತ ಕರಿತೀವಿ. ಇವರು ಪ್ರತಿ ವರ್ಷ ಬಜೆಟ್ ಪೂರ್ವದಲ್ಲಿ ಅಂದರೆ ಬಜೆಟ್ ಮಂಡನೆ ಮಾಡುವುದಕ್ಕಿಂತ ಪೂರ್ವದಲ್ಲಿ ಮುಂಚೆ ಭಾರತದ ಆರ್ಥಿಕ ಸಮೀಕ್ಷೆಯನ್ನು ಪ್ರತಿ ವರ್ಷ ಪ್ರಕಟ ಮಾಡ್ತಾರೆ. ಈ ಆರ್ಥಿಕ ಸಮೀಕ್ಷೆ ಏನಿದೆ, ಕಳೆದ 1 ಮಾಡಲಾದಂತಹ ಆರ್ಥಿಕ ಕಾರ್ಯಕ್ರಮಗಳ ಸಂಪೂರ್ಣವಾದಂತಹ ವರದಿಯನ್ನು ಒಳಗೊಂಡಿರುತ್ತೆ. ಸ್ನೇಹಿತರೆ, ನಿಮಗಾಗಿ 2 ಇವುಗಳ ಉತ್ತರವನ್ನು ಕಮೆಂಟ್ನಲ್ಲಿ ನೀಡಿ. ವಿಶ್ವ ವ್ಯಾಪಾರ ಸಂಸ್ಥೆ WTO ಇದರ ಕೇಂದ್ರ ಕಚೇರಿ ಎಲ್ಲಿದೆ? ಹಾಗೆಯೇ 2, ICCಯ ಕೇಂದ್ರ ಕಚೇರಿ ಎಲ್ಲಿದೆ? ಎರಡು ಪ್ರಶ್ನೆಗಳಿಗೂ ಕಮೆಂಟ್ನಲ್ಲಿ ಉತ್ತರವನ್ನು ನೀಡಿ. ಮುಂದಿನ ಮತ್ತೊಂದು ಉಪಯುಕ್ತ ವಿಡಿಯೋದೊಂದಿಗೆ ತಮ್ಮನ್ನು ಭೇಟಿಯಾಗೋಣ. ಧನ್ಯವಾದಗಳು.